ಶೀತ, ಕೆಮ್ಮು, ಕಫ, ನೆಗಡಿ ನಮ್ಮಲ್ಲಿದೆ ಪರಿಹಾರ ರೆಸ್ಪಿರೇಟರಿ ಕೇರ್ ಸಿರಪ್. ಈ ಒಂದು ಸಿರಪ್ ತುಳಸಿ, ಶುಂಠಿ, ಎಷ್ಟಿಮಧು, ಕರಿಮೆಣಸು, ಹರಿತಕಿ ಹಾಗೂ ಕಂಠಕಾರಿಯಿಂದ ಕೂಡಿದೆ. ಈ ಸಿರಪ್ ತೆಗೆದುಕೊಳ್ಳುವುದರಿಂದ ಗಂಟಲು ನೋವು, ಕೆಮ್ಮು, ಜ್ವರದಿಂದ ಉಂಟಾಗುವ ಶೀತ, ಎದೆಯಲ್ಲಿ ಕಫ ಮತ್ತು ಉಸಿರಾಟ ಸಂಬಂಧಿ ಎಲ್ಲಾ ಸಮಸ್ಯೆಗೂ ರಾಮಬಾಣ. ರೆಸ್ಪಿರೇಟರಿ ಕೇರ್ ಸಿರಪ್ ಒಂದು ಶಕ್ತಿಶಾಲಿ ಆಲ್ಕೋಹಾಲ್ ರಹಿತ ನಾನ್ ಡ್ರಾಸಿ ಫಾರ್ಮುಲಾ ಆಗಿದ್ದು ಜೇನುತುಪ್ಪದ ಸಾಮ್ಯತೆಯನ್ನು ಹೊಂದಿದೆ. ಆರ್ಡರ್ ಮಾಡಲು ಲಿಂಕ್ ಎಂದು ಕಮೆಂಟ್ ಮಾಡಿ, ವಾಟ್ಸ್ಆಪ್ ಬಟನ್ ಕ್ಲಿಕ್ ಮಾಡಿ.